ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಬಳಿ ಇರುವಂತಹ ಶ್ರೀ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮತ್ತು ತಾಲೂಕು ವಿಪ್ರ ಪೌರೋಹಿತರ ಮತ್ತು ಆಗಮಿಕರ ವಿಶ್ವಸ್ತ ಮಂಡಳಿ ಮತ್ತು ವೇದು ನಿತ್ಯ ಮದಿಯ ತಾಮ್ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದಂತಹ ವೇದು ನಿತ್ಯ ಮದಿಯ ತಾಮ್ ವೇದ ಪಾರಾಯಣ ಅಭಿನಂದನಾ ಸಮಾರಂಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರ್ನಹಳ್ಳಿ ಅವರನ್ನು ಗೌರವಿಸಲಾಯಿತು. ಶಿಡ್ಲಘಟ್ಟ ಸಮುದಾಯದ ಅಭಿವೃದ್ಧಿ ಹಾಗೂ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಬಡ ಮಕ್ಕಳಿಗೆ ಶಾಲಾ ಶುಲ್ಕವನ್ನು ನೀಡುವುದು ಸೇರಿದಂತೆ ವ್ಯಾಪಾರಸ್ಥರ ಸಂಘಟನೆಯನ್ನು ಮಾಡಿ ಸಮುದಾಯದವರಿಗೆ ಕಡಿಮೆ ಬೆಲೆಯಲ್ಲಿ ಅಗತ್ಯ ವಸ್ತುಗಳನ್ನು ವಿತರಿಸಲು ಈಗಾಗಲೇ ಅಖಿಲ ಕರ್ನಾಟಕ ಮಹಾಸಭಾ ವತಿಯಿಂದ ಯೋಜನೆ ಸಿದ್ಧಪಡಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರ್ನಹಳ್ಳಿ ಹೇಳಿದರು. ವೇದು ನಿತ್ಯ ಮದಿಯ ತಾಮ್ ಕಾರ್ಯಕ್ರಮದ ಮೂಲಕ ವೇದ ಪಾರಾಯಣ ಮತ್ತು ಗಾಯತ್ರಿ ಜಪವನ್ನು ಇಡೀ ರಾಜ್ಯಾದ್ಯಂತ ಮಾಡುವ ಅವಶ್ಯಕತೆ ಇದೆ. ಬ್ರಾಹ್ಮಣರಿಗೆ ಸಂಸ್ಕಾರವೇ ಮುಖ್ಯ. ಸನಾತನ ಧರ್ಮದ ವಿಚಾರವನ್ನು ಬಿಟ್ಟರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಕರವಾಗುತ್ತೆ. ಹಾಗಾಗಿ ಸಮಾಜದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬ ಭಾವನೆಯಿಂದ ವೇದ ಪಾರಾಯಣ ಮತ್ತು ಗಾಯತ್ರಿ ಜಪ ಬೃಹತ್ ಮಟ್ಟದಲ್ಲಿ ಆಯೋಜಿಸಬೇಕಿದೆ ಎಂದರು. ಶಾಸಕ ವಿ ಮುನಿಯಪ್ಪ ಮಾತನಾಡಿ, ತಾಲೂಕಿನಲ್ಲಿ ಮಳೆ ಬೆಳೆ ಸಕಾಲದಲ್ಲಿ ಆಗುವುದು ಸೇರಿದಂತೆ ಜನತೆ ನೆಮ್ಮದಿಯಿಂದ ಜೀವನ ನಡೆಸಲೆಂದು ವೇದ ಪಾರಾಯಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ವಿಪ್ರರ ಕಾರ್ಯ ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಂಚಾಲಕ ಎಲ್ ಜಯಸಿಂಹ, ಕಾರ್ಯಕಾರಿ ಸಮಿತಿ ಸದಸ್ಯ ಪಿಆರ್ ಪ್ರಕಾಶ್, ಜಿಲ್ಲಾಧ್ಯಕ್ಷ ಕೆಎಸ್ ವೆಂಕಟೇಶಯ್ಯ, ತಾಲೂಕು ಅಧ್ಯಕ್ಷ ರಾಮ್ ಮೋಹನ್ ಶಾಸ್ತ್ರಿ, ಮುಖಂಡರಾಗಿರುವಂತಹ ವಕೀಲ್ ಎಂ ಮುನಿರಾಜು, ಬಿಳಿ ಶಿವಾಲೆ ರವಿ, ವೈಎನ್ ದಶರಥಿ, ಎಂ ವಾಸುದೇವರಾವ್, ಎಎಸ್ ರವಿ, ಡಾಕ್ಟರ್ ಸತ್ಯನಾರಾಯಣ ರಾವ್, ಸುರೇಂದ್ರ ಗೌಡ, ದೇವರಾಜ್ ಎನ್, ಶ್ರೀಕಾಂತ್, ಬಿ ಕೃಷ್ಣಮೂರ್ತಿ ಹಾಜರಿದ್ದರು. ಲೋಕೇಶ್, ಎನ್ಕೆಎಸ್ ಟಿವಿ 4, ಶಿಡ್ಲಘಟ್ಟ. ಒಂದು ಸಭೆಯನ್ನು ರಚನೆ ಮಾಡುವ ಅವಕಾಶ ಇದೆ. ಹಾಗಾಗಿ ಮುಂದಿನ ದಿನದಲ್ಲಿ ನೀವು ಈ ವಿಷಯದಲ್ಲಿ ಸಲಹೆ ಕೊಟ್ಟಿರ್ತಕ್ಕಂಥದ್ದು ಪ್ರಮುಖರನ್ನು ಆಯ್ಕೆ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ನಾವು ಈ ದಿನ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ನಮ್ಮ ಜಿಲ್ಲಾ ವಿಶ್ವಸ್ತ ಮಂಡಳಿ, ಪುರೋಹಿತ ವಿಶ್ವಸ್ತ ಮಂಡಳಿ ಮತ್ತು ತಾಲೂಕು ವಿಶ್ವಸ್ತ ಮಂಡಳಿಯ ಸಹಯೋಗದಲ್ಲಿ ಆಷಾಢ ಮಾಸದ ಸಂಪೂರ್ಣ ವೇದ ಪಾರಾಯಣವನ್ನು ಮುಗಿಸಿ ಲೋಕ ಕಲ್ಯಾಣ ಅರ್ಥವಾಗಿ ಈಗ ಈ ಮಂದಿರದಲ್ಲಿ ಲಲಿತಾ ಸಹಸ್ರನಾಮಾರ್ಚನೆ ಮತ್ತು ವಿಷ್ಣು ಸಹಸ್ರನಾಮಾರ್ಚನೆ ಎನ್ನುವ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂದರೆ, ವಿಶೇಷವಾಗಿ ಶಕ್ತಿರೂಪಿಣಿ ತ್ರಿಮೂರ್ತಿ ಶಕ್ತಿರೂಪಿಣಿ ಲಲಿತಾ ಪರಮೇಶ್ವರಿ, ಹಾಗಾಗಿ ಲೋಕಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಆಕೆಯ 1000 ನಾಮವನ್ನು ಜಪಿಸಿ ಎಲ್ಲ ಪುರೋಹಿತ ವರ್ಗದಿಂದ ಈ ಲೋಕ ಕಲ್ಯಾಣಾರ್ಥಕವಾಗಿ ವೇದ ಪಾರಾಯಣವನ್ನು ಮಾಡಿ ಇವತ್ತಿನ ದಿವಸ ಅತಿ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಈ ವೇದ ಪಾರಾಯಣದ ಒಂದು ಅಂತ್ಯವನ್ನು ಅಭಿನಂದನಾ ಸಮಾರಂಭವನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಪವಿತ್ರವಾದ ಕೆಲಸ ಲೋಕ ಕಲ್ಯಾಣಕ್ಕಾಗಿ. ಅದೇ ಶ್ರೀಕೃಷ್ಣ ಇದ್ರೂ ಹೇಳ್ತಾರೆ, ನಮ್ಮ ಕನಕದಾಸರು ನೀನು ಹೇಳಿದಾಗ ನಿನ್ನ ಪಾಪಗಳೆಲ್ಲ ಪರಿಹಾರ ಆಗಬೇಕಾದ್ರೆ ನಾರಾಯಣ ಅನ್ನಪ್ಪ. ನಮ್ಮ ಹಿಂದೂ ಧರ್ಮ ಸಂಪ್ರದಾಯದ ಪ್ರಕಾರ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಮ್ಮ ಎಷ್ಟು ನಮಗೆ ಈ ಮನುಷ್ಯನಿಗೆ ಎಷ್ಟು ಸ್ವಾತಂತ್ರ್ಯ ಅನ್ಕೊಟ್ಟಿದೆ ಅಂದರೆ ಭಗವನ್ ಹೇಳ್ತಾನೆ.